Gold? Sell the gold you have pledged for today's online rate. Get money and solve your problems. If you want to buy jewelry, you find hundreds of stores. But if you want to sell our gold, you have to pledge it. Are you worried about paying interest for your own gold? Sell the gold you have pledged for today's online rate. Get money and solve your problems. If you want to buy jewelry, you find hundreds of stores. But if you want to buy 11 batsmen, you have to pledge it. Are you worried about paying interest for your own gold? Sell the gold you have pledged for today's online rate. Last call for Dabang 11 batsmen, otherwise the overs will be deducted. Jewelry, you find hundreds of stores. But if you want to sell our gold, you have to pledge it. Are you worried about paying interest for your own gold? Sell the gold you have pledged for today's online rate. Get money and solve your problems. If you want to buy jewelry, you find hundreds of stores. But if you want to sell our gold, you have to pledge it. Are you worried about working in center is Ehtisham and Ali. Sell the gold you have from team today's online. Dabang 11. Get money and solve your problems. If you want to buy jewelry, you find hundreds of stores. But if you want to sell our gold, you have to pledge it. Are you worried about paying interest for your own gold? Sell the gold you have pledged for today's online rate. Get money and solve your problems. Corrections, Ehtisham and Nayazu walking in center for the team Dabang 11. But if you want to sell our gold, you have to pledge it. Are you worried about paying interest for your own gold? Sell the gold you have pledged for today's online rate. Get money and solve your problems. If you want to buy jewelry, taking strike is the danger man, Ehtisham. Our gold at the bowlings. And from team DCC Ashes is Sahil, who is going to bowl to Ehtisham. For today's online rate, get money and solve your problems. If you want to buy jewelry, you find hundreds of stores. But if you want to sell our gold, you have to pledge it. Are you worried about paying interest for your own gold? Sell the gold you have pledged for today's online rate. Get money and solve your problems. If you want to buy jewelry, you find hundreds of stores. But if you want to sell our gold, you have to pledge it. Are you worried about paying interest for your own gold? Sell the gold you have pledged. Sahil to bowl to Ehtisham. Good shot there by Ehtisham there for single. Brings Nayazu on strike. Sahil to bowl to Nayaz. Dot delivery by Sahil. Swing and a miss by Nayaz. Again a good bowling there by Sahil. Dot ball again. Good bowling here by Sahil. Back to back dot deliveries for Dabang 11. Nayazu to face Sahil. Again dot delivery. Cleans him up, clean ball is Nayazu. He has to walk back for the dugout without troubling the scorers. Good bowling by Sahil there.
Working in center is Ali. As strikers, and we have Ehtisham. The ball is here, and we have Riyas to start the proceedings for DCC Ashes. Good bowling performance by Sahil. Back to back dot deliveries and cleans Nayazu. After the completion of over number one, the score moves on to one run for the fall of one wicket. No ball called. Free hit. Single completed by the batsman, which means Ali has to face the free hit. Good feeling there by single taken by the batsman brings back Ehtisham on strike. We asked to bowl to Ehtisham. Delicate touch by Ehtisham, run with opportunity. Gets there in time is Ehtisham. Good bowling here by Riyaz. Riyaz to Ehtisham again. Up in the air, fielder coming under the ball. Easy catch taken by the fielder there. Ehtisham has to walk back without disturbing the scores. A very big wicket for DCC Ashes in the name of Ehtisham. New batsman walking in center with Ishtiaq. Riyaz to bowl to Ali now. Good touch there, but the fielder not allowing the batsman to take single there. Good piece of fielding there. We asked too early again. A switch hit. Runs completed by the batsman there. Last ball coming up in this over. Good touch there by the square leg region by Ali there. Picks up a single. After completion of two overs, the score moves on to seven runs for the fall of two wickets. Royal Lions.
फतेह। To bowl the over is Zubair now, will bowl to Ali. A switch hit again, trees coming into the picture. Two runs completed by the batsman, the good batting by Ali there. Zubair to Ali again. A switch hit totally beaten is Ali, a dot delivery. Good comeback by the bowler there. Zubair to Ali. A good touch there by Ali, a run out opportunity, missed there by the keeper, appeal. Umpires overturn the decision, gives it not out. Brings the new batsman, Ishtiaq on strike, will face Zubair. Zubair to Ishtiaq. No ball signal by the umpire there. Waiting for the umpire's call for this ball. 6 or 4. 6 run signal by the umpire there. It's a no ball plus free hit. Umpire's decisions are the final decision. No need to argue with the umpires. Please cooperate. No ball signal by the umpire. It means free hit. Vasant, no ball is ne. No ball. Ball. 3 balls. Free hit signal by the umpire. There is to move on strike to face the free hit. Zubair to Ishtiaq. In the air, played it to square leg region. Batsman happy with a single there. Brings Ali on strike, will face Zubair. Switch hit, a dot delivery by Zubair. Totally beaten is Ali by that delivery. Tried to play a switch hit. Zubair to Ali again. White signal by the umpire there.
స్టేటస్ ఎలా డ్యాన్స్ ఇచ్చినట్టు కదా डॉट डिलीवरी अगेन स्कोर इज 18 रन्स फॉर द फॉल ऑफ टू विकेट्स रियाज़ टू बॉल टू स्टुमाम डॉट बॉल क्लीन सीम ऑफ इस्तमाल हैज टू वॉक बैक टू द डगआउट गुड बॉलिंग देयर बाय रियाज Replacing him is Musafir walking into the center. Riyaz to ball to Musu. Brilliant ball by Riyaz, completely beaten is Musu. Switch hit. A dot delivery again, back to back dots for Riyaz. Good balling there by Riyaz. Not letting the batsman to go free in his over. Riyaz to Musu again. Again a dot delivery. Riyaz to Musu again. Edged. Single taken by the batsman there. After the completion of over, the score moves on to 20 runs for the fall of 3 wickets. Score is 20. B2PL Season 5 organized by Uzair, Shweb, Philbos and Friends. Title sponsors Fio and Lenko. Associate sponsor Sri Star Gold Company and grooming sponsor Salon Guru. Zubair to ball to Musu now. A big hit.
fielder coming under the ball. Easy catch taken by Rizwan there in the mid-wicket region. Musafir has to walk back without troubling the scorers. Uzair coming batsman. Walking in center is Uzair. किसे तो भी एक्सेस की कीली मिल को रही तो डायस के पास लकड़ दिया लो। Zubair to bowl to Ali now at the non-strikers and we have new batsman Uzair. Good single taken by Ali there brings the new batsman Uzair on strike. Zubair to bowl to Uzair now. Single taken by Uzair that brings Ali on strike, will face Zubair. Switch hit in the air. No ball called by the umpire. No ball signaled by the umpire there, which means it's a free hit. Uzair will face the free hit now. The pressure all back on bowler with this free hit. A swing and a miss, dot delivery. White signal by the umpire there. Some miscommunication by the batsmen's there. Could cause a run out, but it didn't. Ali back on strike will face Zubair. White ball called by the umpire. Good fielding there. Switch it. Totally beaten. The score moves on to 26 runs for the fall of 4 wickets. ಧನ್ಯವಾದಗಳು ಆರ್ಯನವರೇ ಈ ಬಾರಿ ಕನ್ನಡ ವೀಕ್ಷಕರವರನ್ನಾಗಿ ನಾನು ನಿಮ್ಮ ಶೇಖರ್ ಈ ಒಂದು ಈಸ್ಟ್ ಗ್ರೌಂಡ್ ಎನ್ನುವಂತ ಅಂಕಣದ ಮಧ್ಯಭಾಗದಲ್ಲಿ
ಸುಂದರತೆಯ ಪ್ರಥಮ ದಿನದ ಅಂತಿಮ ಪಂದ್ಯಾಟ ಸಾಗಿ ಬರ್ತಾ ಇದೆ. ಒಂದು ಹಂತದಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಬಹಳಷ್ಟು ಸುಂದರತೆಯ ಕ್ರಿಕೆಟ್ ಪಂದ್ಯಾಕೂಟಗಳು ಸಾಗಿ ಹೋಗ್ತಾ ಇದ್ರೆ ಆ ನಿಟ್ಟಿನಲ್ಲಿ ನಮ್ಮ ಈ ಈಸ್ಟ್ ಕನ್ನಡ ವಿಭಾಗದ ಸಂಘಟಕರಾದ ಉಸೈರ್ ಶೋಯಿಬ್ ಫಿರ್ದೋಸ್ ಮತ್ತು ಆತನ ಸಂಘಟಕರು ಒಗ್ಗೂಡಿಕೊಂಡು ಒಂದು ಸುಂದರತೆಯ ಕ್ರಿಕೆಟ್ ಪಂದ್ಯಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಪ್ರಥಮ ಇನ್ನಿಂಗ್ಸ್ನಲ್ಲಿ 26-4 ದರಗಳನ್ನು ಕಳೆದುಕೊಂಡು 5 ಓವರ್ಗಳು ಮುಕ್ತಾಯಗೊಂಡಿವೆ. ಆ ನಿಟ್ಟಿನಲ್ಲಿ ಎಸ್ಕಾರ್ಕೆ ಭಾಗನ ಪರಿಚಯ ಮಾಡ್ಕೊಳ್ತಾ ಇದ್ದಾರೆ ಅಮೀರ್. ಒಂದೆಡೆ ಅಂತಿಮ ಡೆತ್ ಸ್ಲಾಗ್ ಓವರ್ಗಳನ್ನು ಅಲಿ ಪಂದ್ಯಾಟವನ್ನು ನೆಲಕಚ್ಚಿ ಆಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಇನ್ನೊಂದೆಡೆ ಎಡಗೈ ಶೈಲಿಯ ದಾಂಡಿಗ ಉಸೈರ್ ಸ್ಟ್ರೈಕ್ ವಿಮಾನ ಪಡ್ಕೊಳ್ತಾ ಇದ್ದಾನೆ. ತನ್ನ ಮತ 26-4 ಅಂತಿಮ 18 ಚೆಂಡುಗಳು ಬಾಕಿ ಉಳ್ಕೊಳ್ತಾ ಇದೆ ಪ್ರಥಮ ಇನ್ನಿಂಗ್ಸ್ನ ಮುಕ್ತಾಯಕ್ಕಾಗಿ. ಓರ್ವ ಹೆಸರಾಂತ ಮತ್ತೋರ್ವ ಆಟಗಾರ ಸುಹೇಲ್ ಬಹಳಷ್ಟು ಪಂದ್ಯಾಟಗಳನ್ನು ನ್ಯಾಷನಲ್ ಪರವಾಗಿ ಸಾಹಿಲ್ ನ್ಯಾಷನಲ್ ಪರವಾಗಿ ಪಂದ್ಯಾಟಗಳನ್ನು ಆಡಿರುವಂತಹ ಓರ್ವ ಆಟಗಾರ. ಅಂತೆಯೇ ಕಳೆದ ಪಂದ್ಯಾಟದಲ್ಲಿ ಬಹಳಷ್ಟು ನಿರೀಕ್ಷೆಗಳನ್ನು ಮೂಡಿಸಿರುವಂತಹ ಓರ್ವ ಕರ್ನಾಟಕ ರಾಜ್ಯ ಕಂಡಂತ ಓರ್ವ ಸುಪ್ರಸಿದ್ಧ ಹೆಸರಾಂತ ಆಟಗಾರ ಬಹಳಷ್ಟು ಪಂದ್ಯಾಟಗಳನ್ನು NBCCA ಪರವಾಗಿ ಹಾಗೂ ಕೆಲವೊಂದು ಪಂದ್ಯಾಟಗಳನ್ನು SZCCA ಪರವಾಗಿ ಈಗ ಇಂದಿನ ಪ್ರಸ್ತುತ ಮಂಗಳೂರು ಪರಿಸರದ ರಿಯಲ್ ಫೈಟರ್ಸ್ ಬಲಿಷ್ಠ ತಂಡವನ್ನ ಕೀಸರ್ ಈ ಭಾಗದ ಸ್ಥಳೀಯ ಆಟಗಾರ ಕರ್ನಾಟಕ ರಾಜ್ಯ ಕಂಡ ಓರ್ವ ಶ್ರೇಷ್ಠ ತಂಡವನ್ನ ಪ್ರತಿನಿಧಿಸ್ತಾ ಇದ್ದಾನೆ. ಒಂದು ಓರ್ವ ಹೆಮ್ಮೆಯ ವಿಷಯವಾಗ್ತಾ ಇದೆ. ಅಂತೆಯೇ ಈ ಒಂದು ಪಂದ್ಯಾಕೂಟದಲ್ಲಿ ಮತ್ತೋರ್ವ ಗೀಟ ವ್ಯಕ್ತಿ ಅಲಿ ಇದನ್ನು ಕೂಡ ಬಹಳಷ್ಟು ಪಂದ್ಯಾಟಗಳನ್ನ ರಿಯಲ್ ಫೈಟರ್ಸ್ ಪರವಾಗಿ ಪಂದ್ಯಾಟವನ್ನು ಆಡ್ತಾ ಇದ್ದಾನೆ. ಸುಂದರತೆ ಹೊಡೆತ ಕೇವಲ 1-2 ಮಾತ್ರ ಅವಕಾಶವನ್ನು ಮಾಡಿಕೊಂಡ್ರು. ಕ್ಷೇತ್ರ ರಕ್ಷಣೆಯ ಕೊಂಚ ವೈಫಲ್ಯತೆಗಳಿಂದ ಕ್ಷಿಪ್ರಗತಿಯಲ್ಲಿ ಓಟಗಳನ್ನು ದಾಖಲಿಸಿಕೊಳ್ಳುವ ಮೂಲಕ ಅವಳು ಓಟಗಳಾಗಿ ಮಾರ್ಪಾಡಾಗ್ತಾ ಇದೆ. ಅವಳು ಓಟಗಳು ಅಂಕಿಅಂಶ ಪಟ್ಟಿಯನ್ನು ಕಂಡುಕೊಂಡು ಈ ತಂಡದ ಮೊತ್ತ 28 ತಲುಪ್ತಾ ಇದೆ. ಸುಂದರತೆ ಹೊಡೆತ ದಾಂಡಿನ ಮೇಲ್ತುದಿಯನ್ನು ಸವರ್ತಾ ಇದೆ ಚೆಂಡು. ಗೂಡ ರಕ್ಷಕನ ಹಿಂಬದಿಯಲ್ಲಿ ಚಲಿಸ್ತಾ ಇದೆ. 1-8 ಕೂಡ ದಾಖಲಾತಿಯನ್ನು ಕಂಡುಕೊಳ್ತಾ ಇದ್ದಾರೆ. ಮತ್ತೆ 29-4 ಮತ್ತೋರ್ವ ಈ ಸ್ಥಳೀಯ ಹೆಸರಾಂತ ಆಟಗಾರ ಬಹಳಷ್ಟು ಪಂದ್ಯಾಕೂಟಗಳನ್ನು ಡಿಡಿ ಡೈನಾಮಿಕ್ ಡ್ಯಾಶರ್ಸ್ ಎನ್ನುವಂತ ತಂಡವನ್ನು ನೆಚ್ಚಿಕೊಂಡು ರಿಯಾಜ್ ಓರ್ವ ಸುಪ್ರಸಿದ್ಧ ವಸ್ತುಗಾರನು ಕೂಡ ಈ ಒಂದು ಪಂದ್ಯಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾನೆ. ಅಂತೆ ಕ್ಷೇತ್ರಕ್ಷಣೆ ಕೂಡ ಮಾಡುವಂತ ನಿಟ್ಟಿನಲ್ಲಿ ಪಂದ್ಯಾಟವನ್ನು ಆಡ್ತಾ ಇದ್ದಾನೆ. ಬೆಂಗಳೂರು ಫ್ರೆಂಡ್ಸ್ ಎನ್ನುವ ಬಲಿಷ್ಠ ತಂಡವನ್ನು ಕೂಡ ಈತ ಪ್ರತಿನಿಧಿಸಿರ್ತಾನೆ. ಈ ಬಾರಿ ಸಾಹಿಲ್ ಸುಂದರತೆ ಹೊಡೆತ ಕವರ್ಸ್ ಭಾಗದಲ್ಲಿ ಸೀಮಾರೇಖೆಯನ್ನು ಕ್ರಮಿಸ್ತಾ ಇದೆ ಬೌಂಡರಿ. ಪ್ರಥಮ ಬೌಂಡರಿ ಅಲಿಯ ದಾಂಡಿನ ಮುಖಾಂತರವಾಗಿ ಅಂಕಿಅಂಶ ಪಟ್ಟಿಯ ದಾಖಲಾತಿಯನ್ನು ಕಂಡುಕೊಳ್ತಾ ಇದೆ. 4 ಓಟಗಳ ಸೇರ್ಪಡೆ. ತಂಡದ ಮೊತ್ತ 33 ತಲುಪ್ತಾ ಇದೆ. ಅಂತಿಮ ಡೆತ್ ಸ್ಲಾಗ್ ಓವರ್ಗಳನ್ನ ಬಹಳಷ್ಟು ಉತ್ತಮವಾಗಿ ಬಳಸಿಕೊಳ್ಳಬಲ್ಲಂತ ಆಟಗಾರ ಈ ಬಾರಿ ಓರ್ವ ಇನ್ನಿಂಗ್ಸ್ ಅನ್ನು ಕಟ್ಟಬಲ್ಲಂತ ಕೂಡ ಓರ್ವ ಸಾಮರ್ಥ್ಯವುಳ್ಳ ಆಟಗಾರ ಅಲ್ಲಿ ಬಹಳಷ್ಟು ಪಂದ್ಯಾಟವನ್ನು ನೆಲಕಚ್ಚಿ ಆಡುವಂತ ಪ್ರಯತ್ನವನ್ನು ಮಾಡಿದ್ರು. ಪ್ರಥಮ ಬೌಂಡರಿ ಕೂಡ ದಾಖಲಿಸಿಕೊಳ್ತಾ ಇದ್ದಾನೆ. 4 ಬಾರಿಗೆ ಸಾಹಿಲ್ ಸುಂದರತೆ ಜಾನ್ವಿತ ಆಟ ಬೋಂದಿ ಹೊಂದಿಕೆಯ ಹೊಡೆತವನ್ನು ದಾಖಲಿಸುವುದ್ರ ಮೂಲಕ 1-8 ಕೂಡ ದಾಖಲಿಸಿಕೊಳ್ತಾ ಇದ್ದಾನೆ. ತನ್ನ ಮೊತ್ತ 34. ಒಂದೆಡೆ 50-60 ಓಟಗಳು ಬಂದ್ರೆ ಧನಾತ್ಮಕ ಅಂಶವಾಗಿ ಪರಿಣಮಿಸುತ್ತದೆ ದಾಂಡಿಗತನದ ತಾಂಡಕ್ಕೆ. ಸುಂದರತೆಯ ಬ್ಲಾಕ್ ಹೋಲ್ ಮಾದರಿ ಚೆಂಡು. ಸುಂದರತೆಯ ಎಸ್ಗಾರಿಕೆ ವಿಭಾಗವನ್ನ ತನ್ನ ಶ್ರೇಷ್ಠ ಮಟ್ಟದ ಎಸ್ಗಾರಿಕೆ ವಿಭಾಗವನ್ನು ತೋರ್ಪಡಿಸ್ತಾ ಇದ್ದಾನೆ ಸಾಹಿಲ್. ಬಹಳಷ್ಟು ಪಂದ್ಯಾಕೂಟಗಳನ್ನ ಪ್ರಸ್ತುತವಾಗಿ ನ್ಯಾಷ್ ತಂಡದ ಪರವಾಗಿ ಆಡಬಲ್ಲಂತ ಸಾಮರ್ಥ್ಯದ ಆಟಗಾರ.
ಸುಂದರತೆ ಎಸೆತ ಅಷ್ಟೇ ಜಾಣ್ಣ ಐತ ಹೊಡೆತ ದಾಂಡಿನ ಮೇಲ್ತಿರಿಯನ್ನು ಸವರ್ತಾ ಇದೆ ಚೆಂಡು ಗೂಢರಕ್ಷಕನ ಹಿಂಬದಿಯಲ್ಲಿ ಚಲಿಸಿಕೊಂಡು ಒಂಟಿ ಓಟ ಕೂಡ ದಾಖಲಾತಿಯನ್ನು ಕಂಡುಕೊಳ್ತಾ ಇದೆ ತಡೆದ ಮೊತ್ತ 35 ಅಂತಿಮ 12 ಚೆಂಡುಗಳು ಬಾಕಿ ಉಳ್ಕೊಳ್ತಾ ಇದೆ ಪ್ರಥಮ ಇನ್ನಿಂಗ್ಸ್ ಮುಕ್ತಾಯಕ್ಕಾಗಿ ಒಂದೆಡೆ ವಿಜಯರ್ ಇನ್ನೊಂದೆಡೆ ಅಲ್ಲಿ ಬಹಳಷ್ಟು ಉತ್ತಮವಾದ ಜತಾಟವನ್ನ ಆಡುವಂತ ನಿಟ್ಟಿನಲ್ಲಿ ತಡೆದ ಮೊತ್ತವನ್ನ ಹೆಚ್ಚಿಸ್ತಾ ಇದ್ದಾರೆ 12 ಎಸೆತಗಳ ಮುಂದೆ 15-20 ಓಟಗಳು ಬಂದ್ರೆ ಧನಾತ್ಮಕ ಅಂಶ ಪೈಪೋಟಿ ಮೊತ್ತ ಕಳೆದ ಪಂದ್ಯಾಟದಲ್ಲಿ ಸುಲಭ ಸಾಧ್ಯ ಜೀವನ ದಾಖಲಿಸಿರುವಂತ ಕಿಸರ್ ತಂಡದ ಆಟಗಾರರು ಈ ಬಾರಿ ಬ್ಯಾಟಿಂಗ್ ವಿಭಾಗದಲ್ಲಿ ಅಲ್ಲಿಯನ್ನು ಮೆಚ್ಚಿಕೊಂಡು ಪಂದ್ಯಾಟವನ್ನು ಆಡ್ತಾ ಇದ್ದಾರೆ ಪ್ರಥಮ ಎಸೆತಕ್ಕಾಗಿ ಜುಬೇರ್ ಅನ್ನುವಂತ ನೀರ ಕಾಯದ ವ್ಯಕ್ತಿಯನ್ನ ಪರಿಚಯಿಸ್ತಾ ಇದ್ದಾರೆ ಸುಂದರ ತಾಳತ ಬರ ಸಿರಿನ ಸಿಕ್ಸರ್ ಸಿ ಮಾರಕ್ಕೆಯನ್ನು ಕ್ರಮಿಸ್ತಾ ಇದೆ ಭರ್ಜರಿ ಷಟ್ ಆರೋಟಗಳ ಸೇರ್ಪಡೆ ಬಹಳಷ್ಟು ಅತ್ಯುತ್ತಮವಾದ ಹೊಡೆತ ಜುಬೈರ್ ದಾಂಡಿನಿಂದ ಚಿಮ್ಮಿದ ಮೊದಲ ಸಿಕ್ಸರ್ ಕೂಡ ತಂಡದ ಮೊತ್ತ 41 ಏರಿಕೆ ಅಂತಿಮ ಡೆತ್ ಸ್ಲಾಗ್ ಓವರ್ಗಳಲ್ಲಿ ಇರುವರ ಜೊತೆಯಾಟ ನೋಡುಗರನ್ನ ಕಣ್ಮನ ಸೆಳಿತಾ ಇದೆ ಬರಸಿರುವಿನ ಸಿಕ್ಸರ್ ಇವರು ಮತ್ತೊಂದು ಆರೋಪಗಳು ಪುನರಾವರ್ತಿತ ಹೊಡೆತ ಅಂತಾನೆ ಹೇಳ್ಬೋದು ಸೇಮ್ ಟು ಸೇಮ್ ಆರೋಪಗಳ ಸೇರ್ಪಡೆ ಭರ್ಜರಿ ಷಟ್ಕ ಎರಡು ಚೆಂಡನ ದಾಂಡಿನಿಂದ ಸೀಮಾರಕ್ಕೆನ ಹೊರಕ್ರಮಿಸ್ತಾ ಇದ್ದಾನೆ ಜುಬೇರ್ ಪಂದ್ಯಾಟದ ಮೇಲೆ ಹಿಡಿತವನ್ನ ತನ್ನ ಆಕ್ರಮಣಕಾರಿ ಹೊಡೆತಗಳ ಮೂಲಕ ದಾಖಲಿಸ್ತಾ ಇದ್ದಾನೆ ಮೂರನೇ ಬಾರಿ ಪ್ರಥಮ 2 ಎಸೆತಗಳ ಮುಂದೆ 2 ಭರ್ಜರಿ ಷಟಕವನ್ನ ದಾಖಲಿಸಿರುವಂತ ಆಟಗಾರ ಉಜೇರ್ ಸುಂದರತ ಹೊಡೆತ ಬಿಗ್ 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 ಸಿಕ್ಸ್ ಇವರು ಆರೋಪಗಳ ಸೇರ್ಪಡೆ ಭರ್ಜರಿ ಹ್ಯಾಟ್ರಿಕ್ ಸಿಕ್ಸರ್ ಅನ್ನು ದಾಖಲಿಸಿದ ಮೊದಲ ಆಟಗಾರ ಕೂಡ ಉಸೇರ್ ಅತ್ಯುತ್ತಮವಾದ ಹ್ಯಾಟ್ರಿಕ್ ಸೇಮ್ ಟು ಸೇಮ್ ಪುನರಾವರ್ತಿತ 3 ಭರ್ಜರಿ ಹೊಡೆತಗಳು ಆರೋಪಗಳು 3 ಎಸೆತಗಳ ಮುಂತೆ 18 ಓಟಗಳನ್ನ ದಾಖಲಿಸ್ತಾ ಇದ್ದಾನೆ ಹೇಳಿ ಕೇಳಿ ಉಸೇರ ವಿಶ್ವ ರೂಪ ದರ್ಶನವಾಗ್ತಾ ಇದೆ ಸುಂದರತೆಯ 3 ಷಟ್ಕಗಳು ಹ್ಯಾಟ್ರಿಕ್ ಸಿಕ್ಸರ್ ಗಳನ್ನ ದಾಖಲಿಸಿದ ಮೊದಲ ಆಟಗಾರ ಕೂಡ ಸುಂದರತೆ ಜಾಣ್ಮೇ ತೋರಿತ ಬ್ಯಾಟ್ ಬೌಲರ್ಸ್ ಆಟವನ್ನು ಆಡಿದ್ರು ಒಂಟಿ ಓಟಗಳ ದಾಖಲಾತಿಯನ್ನು ಕಂಡುಕೊಳ್ತಾ ಇದೆ ಸ್ಟ್ರೈಕಿಂಗ್ ಭಾಗವನ್ನ ಚೇಂಜ್ ಮಾಡಿಕೊಡ್ತಾ ಇದ್ದಾನೆ ಅತಿ ಹೆಚ್ಚು ಸ್ಟ್ರೈಕಿಂಗ್ ಈರುವರ ದಾಂಡಿಗರು ಪಡೆದುಕೊಂಡ ಈ ಒಂದು ಇನ್ನಿಂಗ್ಸ್ ನಲ್ಲಿ 70-75 ಓಟಗಳನ್ನು ದಾಖಲಿಸಬಹುದು ತನ್ನ ಮೊತ್ತ 54 ಸುಂದರದ ಜಾಣ್ಣ ಐತೆ ಸೆತ್ತ ಸ್ಲಾಗ್ ಸ್ವೀಪ್ ಅನ್ನು ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ
ಯಾವುದು ಓಟ್ಗಳಿಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ನೆಟ್ಟ ನೇರ ಗೂಟ ರಕ್ಷಕರ ಬುತ್ತಿ ಕೈ ಸೇರ್ಕೊಳ್ತಾ ಇದೆ. ಚುಕ್ಕಿ ಎಸೆತ ಅಂತಿಮ ಬಾರಿ ಏಳನೇ ಓವರ್ನ ಅಂತಿಮ ಚೆಂಡು ಸುಂದರತೆ ಹಳತ ಕವರ್ಸ್ ಭಾಗದಲ್ಲಿ ಸಿ ಮಾರಕೆಯನ್ನು ಕ್ರಮಿಸ್ತಾ ಇದೆ ಬೌಂಡ್ರಿ. ಕೊನೆಯ ಎಸೆತ ಕೂಡ ಬೌಂಡ್ರಿಯನ್ನು ದಾಖಲಿಸಿಕೊಂಡು ಈ ಓವರ್ನಲ್ಲಿ 23 ಓಟಗಳು. ತಂಡದ ಮೊತ್ತ 58. ಸುಂದರತೆಯ ಹೊಡೆತಗಳನ್ನ ಇರುವ ದಾಂಡಿಗರು ದಾಖಲಿಸಿದ್ರು ಕೂಡ 58 ಓಟಗಳನ್ನು ದಾಖಲಿಸಿಕೊಂಡ್ರು. ತನ್ನ ತಂಡಕ್ಕೆ ಧನಾತ್ಮಕ ಮೊತ್ತ ಇನ್ನುಳಿದ 6 ಎಸೆತಗಳ ಮುಂದೆ ಇನ್ನು ಕೂಡ 20 ದಾಂಡಿಗರು ನೆಲಕಚ್ಚಿ ಆಡ್ತಾ ಇದ್ದಾರೆ. ಪಂದ್ಯಾಟವನ್ನು ಉಳಿಸಲೇಬೇಕೆನ್ನುವ ಆಟದಿಂದ ಹಂಬಲದಿಂದ ಪ್ರಥಮ ಇನ್ನಿಂಗ್ಸ್ ಅನ್ನು ಪ್ರಾರಂಭಿಸ್ತಾ ಇದ್ದಾರೆ. ಅಂತಿಮ 6 ಚೆಂಡುಗಳು ಬಾಕಿ ಉಳ್ಕೊಳ್ತಾ ಇದೆ. ತಂಡದ ಕಪ್ತಾನ ತನ್ನ ಎಸೆತಗಾರನಿಗೆ ಹಲವಾರು ಟಿಪ್ಸ್ ತಂತ್ರಾಂಶಗಳನ್ನು ನೀಡ್ತಾ ಇದ್ದಾನೆ. ಕೆಲವೊಂದು ಸಣ್ಣ ಸಲಹೆಗಳನ್ನು ಕೂಡ ನೀಡ್ತಾ ಇದ್ದಾನೆ. ಆ ನಿಟ್ಟಿನಲ್ಲಿ ಎಸೆತಗಾರ ಅದೆಷ್ಟರ ಮಟ್ಟಿಗೆ ತನ್ನ ಕಪ್ತಾನನ ಆತ್ಮವಿಶ್ವಾಸವನ್ನು ಗಳಿಸಿಕೊಳ್ಳಬಲ್ಲ ಎನ್ನುವ ಅಂಶಗಳು ಈ 6 ಚೆಂಡುಗಳ ಬಳಿಕ ತಿಳಿಯಲ್ಪಡ್ತದೆ. ಎಸ್ಕಾರಕ್ಕೆ ಬದಲು ಸಿದ್ದೀಕ್. ಸಿದ್ದೀಕ್ ಅಂಗಾರ್ ಈ ಬಾರಿ ಉಸೇರ್ ಕಳೆದ ಓವರ್ ನಲ್ಲಿ ಹ್ಯಾಟ್ರಿಕ್ ಸಿಕ್ಸರ್ ಅನ್ನು ದಾಖಲಿಸಿದಂತ ಆಟಗಾರ ಸ್ಟ್ರೈಕಿಂಗ್ ಭಾಗದಲ್ಲಿ. ಪೂರ್ಣವಾಗಿದ್ದಂತ ಚೆಂಡು ಸೀಮಾ ರೇಖೆಯ ಆಸುಪಾಸಿನಲ್ಲಿ ಒಂಟಿ ಓಟ ಮಾತ್ರ ದಾಖಲೆ ತಿನಕಂಡು ಕೊಳ್ತಾ ಇದೆ. ತಂಡದ ಮೊತ್ತ 59. 505 ಎಸೆತಗಳು ಪ್ರಥಮ ಇನ್ನಿಂಗ್ಸ್ ನ ಮುಕ್ತಾಯಕ್ಕಾಗಿ ಕಂಡು ಬರ್ತಾ ಇದೆ. ಇನ್ನೂರು ಅತ್ಯಂತ ಹೆಚ್ಚು ವರ್ಷಗಳ ಕಾಲ ಡೈನಾಮಿಕ್ ಡ್ಯಾಶಸ್ ಅನ್ನ ಪ್ರತಿನಿಧಿಸಿದಂತ ಓರ್ವ ಹೆಸರಾಂತ ಆಟಗಾರ ರಹೀಂ, ಓರ್ವ ರಾಜ್ಯ ಮಟ್ಟದ ಆಟಗಾರ ಕೂಡ ಈ ಒಂದು ಪಂದ್ಯಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದಾರೆ. ರಿವರ್ಸ್ ಶಾಟ್ ದಾಖಲಾತಿಯನ್ನು ಕಾಣಬಲ್ಲಂತ ಪ್ರಯತ್ನಗಳು. ನೆಟ್ಟ ನೇರ ಗೂ ಕ್ಷೇತ್ರ ರಕ್ಷಕರ ಕೈ ಸೇರಿದ್ರು ಕೂಡ ಓದರಿಗಳ ಮಧ್ಯೆ ಮಿಂಚಿನ ಕ್ಷಿಪ್ರಗತಿಯ ಓಟಗಳನ್ನು ದಾಖಲಿಸಿಕೊಂಡ್ರು. ಒಂಟಿ ಓಟ ಕೂಡ ದಾಖಲಾತಿಯನ್ನು ಕಂಡುಕೊಳ್ತಾ ಇದೆ. ತಂಡದ ಮೊತ್ತ 60. ಪ್ರಥಮ ಇನ್ನಿಂಗ್ಸ್ ಮುಕ್ತಾಯಕ್ಕಾಗಿ ಕೊನೆಯ 4 ಎಸೆತಗಳು ಬಾಕಿ. ಸ್ಟ್ರಗಿಂಗ್ ಭಾಗದಲ್ಲಿ ಬಲಿಷ್ಠ ಹೊಡೆತಗಳ ಆಟಗಾರ ಉಸೇರ್ 27 ಓಟಗಳನ್ನ ತನ್ನ ಪ್ರಥಮ ಇನ್ನಿಂಗ್ಸ್ ನಲ್ಲಿ ದಾಖಲಿಸಿಕೊಳ್ತಾ ಇದ್ದಾನೆ. ವೈಯಕ್ತಿಕ ಮೊತ್ತ 27. ಅಲ್ಲಿ ಗೂಟ ರಕ್ಷಕರು ಮೊಬೈಲ್ ಅನ್ನು ಬಳಸಲು ಸ್ಟಾಪ್ ಮಾಡಿ ಪಂದ್ಯಾಟವನ್ನು ಮುಂದುವರಿಸಿ. ಬಿರುಸಿನ ಹಾಡತ ಸಿನಿಮಾರಕ್ಕೆ ಆಸುಪಾಸಿನಲ್ಲಿ ಕಾಯುತ್ತಿದ್ದ ಕೈಗಳಿಗೆ ಬೂತಿ ಸಿಗ್ತಾ ಇದೆ. ಉದ್ದರ ನಷ್ಟಗೊಳ್ತಾ ಇದೆ. ಬಲಿಷ್ಠ ಹೊಡೆತಗಳ ಆಟಗಾರ ಉಸೇರು ಮಿಂಚಿನಂತೆ ಬಂದು ಗುಡುಗಿನಂತೆ ಸಿಡಿದು ಪೆವಿಲಿನ ಹಾದಿಯನ್ನು ಹಿಡಿತಾ ಇದ್ದಾನೆ. 27 ಆಟಗಳನ್ನು ದಾಖಲಿಸಿಕೊಟ್ಟು ತನ್ನ ತಂಡಕ್ಕೆ ವರದಾಗ್ತಾ ಇದ್ದಾನೆ. ಸುಂದರತೆ ಆಟ ತನ್ನ ತಂಡದ ಎಲ್ಲ ಸದಸ್ಯರು ಪ್ರೋತ್ಸಾಹಗಳನ್ನು ನೀಡ್ತಾ ಇದ್ದಾರೆ. ಅಂತ ಇನ್ನು ಕೂಡ ಇನ್ನಿಂಗ್ಸ್ ಅನ್ನ ಕಟ್ಟಿಕೊಂಡು ನೆಲಕಚ್ಚಿ ಆಡ್ತಾರೆ ಅಂತ ಆಟಗಾರ ಅಲ್ಲಿ ಸ್ಟ್ರೈಕಿಂಗ್ ಅನ್ನ ಪಡ್ಕೊಳ್ತಾ ಇದ್ದಾನೆ. ಉಸೇರ್ನ ಸ್ಥಾನವನ್ನು ತುಂಬಲು ಮತ್ತೋರ್ವ ದಾಂಡಿಗ ಅಬ್ರಾರ್ ಎನ್ನುವಂತ ರೂಪದಲ್ಲಿ ಪರಿಚಯವಾಗ್ತಾ ಇದೆ. ನಾಶವನ್ನು ಪಡ್ಕೊಳ್ತಾ ಇದ್ದಾನೆ. ಸ್ಟ್ರೈಕಿಂಗ್ ಭಾಗದಲ್ಲಿ ರಿಯಲ್ ಫೈಟರ್ಸ್ ಅನ್ನ ಪ್ರತಿನಿಧಿಸುವಂತ ಓರ್ವ ಆಟಗಾರ ಅಲಿ. ಸುಂದರತೆ ಎಸೆತ ಅಷ್ಟೇ ಜಾಣ್ಮೆಯಿತು ಹೊಡೆತ ದಾಂಡಿನ ಮೇಲ್ತಿದ್ದನ್ನು ಸವರ್ತಾ ಇದೆ. ಸಗೀಮನ ಪಡ್ಕೊಳ್ಳುವ ಪ್ರಯತ್ನವನ್ನಷ್ಟೇ ಮಾಡ್ತಾ ಇದ್ದಾನೆ. ಕ್ಷೇತ್ರ ರಕ್ಷಕರು ಅಷ್ಟೇ ನಿಸ್ಸೀಮರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಕೇವಲ ಒಂಟಿ ಓಟ
61 ಕೊನೆ ಅಂತಿಮ ಎರಡು ಚೆಂಡು ಮಾತ್ರ ಬಾಕಿ ಉಳ್ಕೊಳ್ತಾ ಇದೆ. ಈ ಓವರ್ನಲ್ಲಿ ಯಾವುದೇ ಬೌಂಡ್ರಿ ಸಿಕ್ಸರ್ಗಳಿಗೆ ಅವಕಾಶವನ್ನು ನೀಡುತ್ತಾ ಇಲ್ಲ ಎಸೆತಗಾರ. ತನ್ನ ಕಪ್ತಾನನ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತಾ ಇದ್ದಾನೆ. ಈಗಾಗಲೇ 60+ ಓಟಗಳು ಬ್ಯಾಟಿಂಗ್ ವಿಭಾಗಕ್ಕೆ ಗರಿಷ್ಠ ಒತ್ತಡ ಗರಿಷ್ಠ ಮಟ್ಟದ ಪ್ರೋತ್ಸಾಹವನ್ನು ನೀಡುತ್ತದೆ. ಅತ್ಯದ್ಭುತವಾದ ಎಸೆತ, ಅಷ್ಟೇ ಜಾಣ್ಮೆಯುತ ಗೂಟ ರಕ್ಷಣೆ, ಗೂಟ ರಕ್ಷಣೆಗೆ ತಕ್ಕಂತೆ ಪ್ರತಿಕ್ರಿಯೆ ನೀಡಿದ ಎಸೆತಗಾರ ಕ್ಲೀನ್ ರನ್ ಔಟ್ ಮಾಡುವ ಮುಖಾಂತರವಾಗಿ ದಾಂಡಿಗನ ಉದರನ ಕೂಡ ಪಡೆದುಕೊಂಡ್ರು. ಮುಂದಿನ ದಾಂಡಿಗ ಫರಾನ್ ಕೊನೆ ಎಸೆತಕ್ಕಾಗಿ ಅಲ್ಲಿ. ಇನ್ನು ಕೂಡ ಯಾವುದೇ ಸಿಕ್ಸರ್ ತನ್ನ ದಾಂಡಿನಿಂದ ಬಂದಿಲ್ಲ. ಕೊನೆಯ ಅಂತಿಮ ಚೆಂಡು ಪ್ರಥಮ ಇನಿಂಗ್ಸ್ ನಲ್ಲಿ ಬಾಕಿ ಉಳ್ಕೊಳ್ತಾ ಇದೆ. ಕೊನೆ ಎಸೆತ ಸುಂದರತೆ, ಬ್ಲಾಕ್ ಹೋಲ್ ಮಾದರಿ ಚೆಂಡು, ಒಂಟಿ ಓಟ, ಒಲಿ ಓಟಗಳ ಪ್ರಯತ್ನ ಅಲ್ಲಿ ಕ್ಷಿಪ್ರಗತಿಯಲ್ಲಿ ಓಟವನ್ನು ದಾಖಲಿಸಿಕೊಂಡು ಸಫಲತೆಯನ್ನು ಪಡ್ಕೊಳ್ತಾ ಇದ್ದಾರೆ. ಯಶಸ್ವಿ ತೋಟ, ಸುಂದರತೆಯ ಕ್ಷಿಪ್ರಗತಿಯಲ್ಲಿ ಮಿಂಚಿನ ಅವಳಿ ಓಟಗಳನ್ನು ದಾಖಲಿಸಿಕೊಂಡ್ರು. ತಂಡ ಮತ್ತು 63-6 ಪ್ರಥಮ ಇನಿಂಗ್ಸ್ ಮುಕ್ತಾಯಕ್ಕಾಗಿ 63 ಓಟಗಳನ್ನು ದಾಖಲಿಸಿಕೊಳ್ತಾ ಇದ್ದಾರೆ. ಗೆಲ್ಲಲು 64 ಓಟಗಳನ್ನು ದಾಖಲಿಸಿಕೊಂಡ್ರೆ ಕ್ಷೇತ್ರ ಕ್ಷಣೆ ತಂಡ ಜಯವನ್ನು ದಾಖಲಿಸಿಕೊಳ್ಳುತ್ತೆ. ಚುಕ್ಕಿ ಎಸೆತಗಳ ಉದ್ದರಗಳನ್ನು ಪಡೆದುಕೊಂಡ್ರೆ ದಾಂಡಿಗತನದ ತಂಡ ಜಯಿಸುತ್ತೆ. ಧನ್ಯವಾದಗಳು. ಮೊದಲಾಗಿ ಕರ್ನಾಟಕದ ಎಲ್ಲ ಕ್ರಿಕೆಟ್ ಆಟಗಾರರಿಗೂ, ಕಪ್ತಾನರಿಗೂ, ಮ್ಯಾನೇಜ್ಮೆಂಟ್ಗೂ, ವ್ಯವಸ್ಥಾಪಕರಿಗೂ ಹಾಗೂ ಪ್ರೇಕ್ಷಕರಿಗೂ, ಕ್ರಿಕೆಟ್ ಪ್ರೇಮಿಗಳಿಗೂ ಮೊದಲಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ಕರ್ನಾಟಕ ರಾಜ್ಯದಾದ್ಯಂತ ಸುಪ್ರಸಿದ್ಧ ಹಲವಾರು ಕ್ರಿಕೆಟ್ ಪಂದ್ಯಾಕೂಟಗಳು ಸಾಗಿ ಹೋದವು ಕೂಡ ಈ ಒಂದು ಈಸ್ಟ್ ಗ್ರೌಂಡ್ ಬೆಂಗಳೂರು ಎನ್ನುವಂತಹ ಅಂಗಣದ ಮಧ್ಯಭಾಗದಲ್ಲಿ ಸಂಘಟಕರಾದ ಉಜೈರ್, ಶಾಯಿಬ್, ಫಿರ್ದೋಸ್ ಮತ್ತು ಆತನ ಸಂಘಟನೆಗಳು ಒಟ್ಟಾರೆ ಕೂಡಿಕೊಂಡು ಒಂದು ವ್ಯವಸ್ಥಿತವಾದ ಕ್ರಮಬದ್ಧವಾದ ಕ್ರಿಕೆಟ್ ಪಂದ್ಯಾಕೂಟವನ್ನು ಆಯೋಜಿಸಿದ್ದಾರೆ. ಆ ಒಂದು ಕ್ರಿಕೆಟ್ ಪಂದ್ಯಾಕೂಟದ ಪ್ರಾಯೋಜಕತ್ವವನ್ನು ಫಿವೋ ಹಾಗೂ ಲೆನ್ಸೋ ಸಹ ಪ್ರಾಯೋಜಕತ್ವವನ್ನು ಶ್ರೀ ಸ್ಟಾರ್ಸ್ ಗೋಲ್ಡ್ ಕಂಪನಿ ಗ್ರೂಮಿಂಗ್ ಪ್ರಾಯೋಜಕತ್ವವನ್ನು ಸಲೂನ್ ಗುರು ಪಡ್ಕೊಳ್ತಾ ಇದೆ. ಇಫ್ ಯು ವಾಂಟ್ ಟು ಬೈ ಜುವೆಲ್ರಿ ಯು ಫೈಂಡ್ ಹಂಡ್ರೆಡ್ಸ್ ಆಫ್ ಸ್ಟೋರ್ ಬಟ್ ಇಫ್ ಯು ವಾಂಟ್ ಟು ಸೆಲ್ ಆ ಗೋಲ್ಡ್ ಯು ಹ್ಯಾವ್ ಟು ಪ್ಲೆಡ್ಜ್ ಇಟ್. ಆರ್ ಯು ವರಿಡ್ ಅಬೌಟ್ ಪೇಯಿಂಗ್ ಇಂಟ್ರೆಸ್ಟ್ ಫಾರ್ ಯುವರ್ ಓನ್ ಗೋಲ್ಡ್? ಸೆಲ್ ದ ಗೋಲ್ಡ್ ಯು ಹ್ಯಾವ್ ಪ್ಲೆಡ್ಜ್ ಫಾರ್ ಟುಡೇಸ್ ಆನ್ಲೈನ್ ರೇಟ್. ಗೆಟ್ ಮನಿ ಅಂಡ್ ಸಾಲ್ವ್ ಯುವರ್ ಪ್ರಾಬ್ಲಮ್ಸ್. ಇಫ್ ಯು ವಾಂಟ್ ಟು ಬೈ ಜುವೆಲ್ರಿ ಯು ಫೈಂಡ್ ಹಂಡ್ರೆಡ್ಸ್ ಆಫ್ ಸ್ಟೋರ್ ರಿಸೆಪ್ಷನ್ ಕೂತಿರೋ ಆಂಟಿ, ನಂಗೆ ಚೆನ್ನಾಗಿ ಗೊತ್ತಿರೋದೆ, ಡೈರೆಕ್ಟ್ ಎಂಟ್ರಿ ಕೊಡಿಸ್ತೀನಿ ಬಾ. ಪೆಡಿಕ್ಯೂರ್ ಮಾಡಿಸ್ಬೇಕಿತ್ತು, ಅಪಾಯಿಂಟ್ಮೆಂಟ್ ಇದೆಯಾ? ಅಪಾಯಿಂಟ್ಮೆಂಟಾ? ಹಾಗಾದ್ರೆ ಸ್ವಲ್ಪ ವೇಟ್ ಮಾಡಿ. ಅಪಾಯಿಂಟ್ಮೆಂಟ್ ಬುಕ್ ಮಾಡಿದ್ದೆ. ಏನೋ ಡೈರೆಕ್ಟ್ ಎಂಟ್ರಿ ಕೊಡಿಸ್ತೀನಿ ಅಂದ. ಚಿಲ್ ಮಾಡು ಬೇಬಿ. ಎಕ್ಸ್ಕ್ಯೂಸ್ ಮೀ, ನೀವು ಸಲೂನ್ ಓನರ್ ಮಗನಾ? ಇಲ್ವಲ್ಲ. ನಮಗ್ ವೇಟ್ ಮಾಡಕ್ ಹೇಳಿದ್ರು, ನಿಮಗ್ ಮಾತ್ರ ಬಂದ್ ಕೂಡ್ಲೇ ಹೇರ್ ಕಟ್ ಮಾಡಿ ಕಳಿಸ್ತಾ ಇದಾರೆ. ಇದೆಲ್ಲ ಅವನಿಂದ. ಯಾರಿಂದ? ಇದಾನಲ್ಲ ನಮ್ ಸಲೂನ್ ಗುರು. ಸಲೂನ್ ಗುರು ಆಪ್ ಇರಬೇಕಾದ್ರೆ ಸಲೂನ್ ಬಂದು ವೇಟ್ ಮಾಡೋ ಅವಶ್ಯಕತೆ ಏನಿದೆ? ನಂತರ ಸ್ಮಾರ್ಟ್ ಆಗಿ ಥಿಂಕ್ ಮಾಡಿ, ನೆಕ್ಸ್ಟ್ ಟೈಮ್ ಇಂದ ಆಪ್ ಅಲ್ಲಿ ಬುಕ್ ಮಾಡ್ಕೊಂಡು.
sports on YouTube. You can go and rewatch all your games, I mean the matches he played. I would love to announce that you should put up your masks. Police is here for the checking, social distancing and masks. Prevention is better than cure. Please put up your masks if you don't want to be in trouble. Meherbani karke mask pehen lijiye. Ab main announce karna bol raha hu, main bhi pehen raha hu. ಇಲ್ಲಿ ನೆರೆದಿರ್ತಕ್ಕಂತ ಎಲ್ಲ ಆಟಗಾರರು ಕ್ರೀಡಾಪೇಕ್ಷಕರು ಗಮನಿಸಿಕೊಳ್ಳಿ, ಆರಕ್ಷಕರು ಹಾಗೂ ಕೊರೋನಾ ವೈರಸ್ ನಮಗಾಗಿ ಹಗಲಿರುಳೆ ದೂಡಿತಾ ಇದ್ದಾರೆ. ದಯವಿಟ್ಟು ಗಮನಿಸಿಕೊಳ್ಳಿ, ಕೊರೋನಾ ಎನ್ನುವ ಮಹಾಮಾರಿಯನ್ನು ಓಡಿಸೋಣ. ಮಾಸ್ಕ್ ಹಾಕೋದ್ರ ಮೂಲಕ ಎಲ್ಲರೂ ದಯವಿಟ್ಟು ಜಾಗೃತಿಯನ್ನ ಮೂಡಿಸಬೇಕು ಎನ್ನುವ ಕರೆಯನ್ನ ಸಂಘಟಕರು ನೀಡ್ತಾ ಇದ್ದಾರೆ. ಗಮನಿಸಿಕೊಳ್ಳಿ, ದಯವಿಟ್ಟು ಇದನ್ನ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ ಎಲ್ಲರಿಗೂ ಕೂಡ. ಹಗಲಿರುಳೆ ನಮಗಾಗಿ ದುಡಿತಾ ಇದ್ದಾರೆ. To start off things from DCC Ashes, it's gonna be Maz and Rizwan. My name Shekhar. My That's not my name. My name. सलून गुरु. सो फॉर सो गुड अ ब्रिलियंट इनिंग्स बाय उजैर देयर स्मैकिंग 3-6 आउट ऑफ द पार्क. इन द सेंटर फ्रॉम टीम डीसीसी एशेस वी हैव मास एंड रिजवान. एट द स्ट्राइकर्स एंड द यंगस्टर मास, एट द नॉन स्ट्राइकर्स एंड रिजवान. बोथ आर टू गुड प्लेयर्स ऑफ द क्रिकेट बॉल. Gracias.
Score moves on to 7. Sat. Score moves on to 7. ಬಂದಿಲ್ಲ
ಒಳ್ಳೆಯ ಕವಾಲ್ ಏನಣ್ಣ ಇದು ಪೋರ ಸಿಕ್ಕ ಪೋರ್ ಪೋರ್ Score 18 after the completion of 2 overs. Score 18. Six more required of 36 balls.
24 runs on the board, just 6 runs given in the last over by Farhan. Lovely over. 40 more required of 30 balls. Still that 10 runs difference is there. 40 more required of 30 deliveries. 64. But if we want to sell our gold, you have to pledge it. Are you worried about paying interest for your own gold? Sell the gold you have pledged for today's online rate. Get money and solve your problems. If you want to buy jewelry, you find hundreds of stores. But if we want to sell our gold, you have to pledge it. Are you worried about paying interest for your own gold? Sell the gold you have pledged for today's online rate. Get money and solve your problems. If you want to buy jewelry, you find hundreds of stores. But if you want to sell our gold, you have to pledge it. Are you worried about paying interest for your own gold? Sell the gold you have pledged for today's online rate. Get money and solve your problems. If you want to buy jewelry, you find hundreds of state or national and international. Oh, international week. Already. पहले सब्सक्राइबर्स कितना है बोलो ए तू भी सब्सक्राइब कराओ का एक एक्स्ट्रा चार्ज होता है करके रुको कितना है मेरे पास तो पूरा से करता इससे तो कर पा ये सब्सक्राइब कर दे 1K वीडियोस हो गया हूं मेरा मेन अकाउंट से भी करता कितना है मेरे पास
अभी पांच है मेरे पास अभी तीन है यो अम्मा फिर हम उधर अन्ना सेटअप पे ले लिया ना तकड़ो का था कुम्टा इल्ली रहा कुम्टा ना कुम्टा कोलार साइड ही रहे नोडी सेटअप के वहीं यहाँ रख के जाते हैं यहाँ से भी रखा ना तो ऐसे चले जाओ यार अभी भरोसा नहीं है तो मैं वो ये नहीं उसके अंदर रखे का तो भी फोड़ कर डाल को उठा लेंगे उनको मालूम आता सेटअप है का तो ऐसे अरे स्टार्ट आई था ना कितनी नहीं ये अकाउंट से करके सब्सक्राइब आड़े
22 more required of 18.
But if we want to sell our gold, you have to pledge it. Are you worried about paying interest for your own gold? Sell the gold you have pledged for today's online rate. Get money and solve your problems. If you want to buy jewelry, you find hundreds of stores. But if we want to sell our gold, you have to pledge it. Are you worried about paying interest for your own gold? Sell the gold you have pledged for today's online rate. Get money and...